ನಮಸ್ಕಾರ. ನಾನೀಗ ಕೆ ಸಿ ರಾಜನ ಶಬ್ದಮಣಿ ದರ್ಪಣ ಇದೆಯಲ್ಲ, ಅದನ್ನು ಕುರಿತ ಹಾಗೆ ಕೆಲವು ವಿಚಾರಗಳನ್ನು ನಿಮ್ಮ ಜೊತೆಗೆ ನಾನು ಹಂಚಿಕೊಳ್ತೀನಿ. ಕೆ ಸಿ ರಾಜನ ಶಬ್ದಮಣಿ ದರ್ಪಣ ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಒಂದು ಅತಿ ಮುಖ್ಯವಾದ ವ್ಯಾಕರಣ ಕೃತಿ. ಕನ್ನಡದ ಒಳಗೆ ಬಂದಿರುವಂತಹ ವ್ಯಾಕರಣಗಳು 4. ಮೊದಲನೇದು ನಾಗವರ್ಮನ ಕಾವ್ಯಾವಲೋಕನದ ಒಂದು ಭಾಗವಾದಂತಹ ಶಬ್ದಸ್ಮೃತಿ, ಅವನೇ ಬರೆದಿದ್ದಾನೆ ಅಂತ ಹೇಳಿ ಹೇಳಿರುವಂತಹ ಈ ಕರ್ನಾಟಕ ಭಾಷಾಭೂಷಣ 2. ಮೂರನೇದು ಕೆ ಸಿ ರಾಜನ ಶಬ್ದಮಣಿ ದರ್ಪಣ. 4ನೇದು ಭಟ್ಟಾಕಲಂಕನ ಶಬ್ದಾನ ಶಾಸನ. ಈ 4 ವ್ಯಾಕರಣಗಳನ್ನು ನೋಡಿದಾಗ ಕೆ ಸಿ ರಾಜನ ಶಬ್ದಮಣಿ ದರ್ಪಣಕ್ಕೆ ವಿಶೇಷವಾದಂತಹ ಮಹತ್ವ ಇದೆ. ಯಾಕೆ ಅಂತಂತಂದರೆ, ನಾಗವರ್ಮ ಬರೆದಿರುವಂತಹ ಶಬ್ದಸ್ಮೃತಿ ಇದೆಯಲ್ಲ, ಅದು ಕಾವ್ಯಾವಲೋಕನದ ಮೊದಲನೇ ಅಧಿಕರಣ, ಸ್ವತಂತ್ರವಾದಂತಹ ವ್ಯಾಕರಣ ಅಲ್ಲ. ಕರ್ನಾಟಕ ಭಾಷಾಭೂಷಣ ಒಂದು ವಿಶೇಷವಾದಂತಹ ಸಮಗ್ರವಾದ ಕೃತಿಯಾದರೂ ಕೂಡ ಸಂಸ್ಕೃತದಲ್ಲಿರುವಂತಹ ಕೃತಿ. ಭಟ್ಟಾಕಲಂಕನ ಶಬ್ದಾನುಶಾಸನ ಆಮೇಲೆ ಬಂದಿರುವಂತಹ ಕೃತಿ, ಅದು ಪಾಂಡಿತ್ಯಪೂರ್ಣವಾದ ವೈದಗ್ಧ್ಯ ರೂಪವಾದಂತಹ ಸುಮಾರು 592 ಸೂತ್ರಗಳಿರುವಂತಹ ಕೃತಿ. ಈ ಯಾವುವೂ ಕೂಡ ಸ್ವತಂತ್ರ ಕನ್ನಡ ವ್ಯಾಕರಣಗಳಲ್ಲ. ಸ್ವತಂತ್ರ ಕನ್ನಡ ವ್ಯಾಕರಣ ಅಂತ ಹೇಳಬಹುದಾದರೆ ಕೆ ಸಿ ರಾಜನ ಶಬ್ದಮಣಿ ದರ್ಪಣವನ್ನು ಮಾತ್ರ. ಶಬ್ದಮಣಿ ದರ್ಪಣ ಹೆಚ್ಚು ಕಡಿಮೆ 1260 ರಚನೆಯಾದಂತಹ ಒಂದು ವ್ಯಾಕರಣ. ಅಂದರೆ ಕನ್ನಡ ಸಾಹಿತ್ಯದ ಒಳಗೆ ನಡುಗನ್ನಡದ ಅವಧಿ ಆ ಹೊತ್ತಿಗೆ ತನ್ನ ಉಜ್ವಲವಾದಂತಹ ರಚನೆಗಳನ್ನು ಪ್ರಕಾರಗಳನ್ನು ಸೃಷ್ಟಿಸಿತ್ತು. ಆದರೆ ಶಬ್ದಮಣಿ ದರ್ಪಣ ರಚನೆಯಾಗಿರುವಂತಹದ್ದು ಹಳಗನ್ನಡದ ಕೃತಿಗಳಿಗೆ ಸಂಬಂಧಪಟ್ಟ ಹಾಗೆ. ಅದರಲ್ಲಿ ನಡುಗನ್ನಡದ ಬಹಳ ದೊಡ್ಡ ಕವಿಗಳಾದಂತಹ ಹರಿಹರ ಆಗಲಿ, ರಾಘವಾಂಕ ಆಗಲಿ, ಕೆರೆಯ ಪದ್ಮರಸ ಆಗಲಿ, ವಚನಕಾರರಾಗಲಿ, ಇವರ ಯಾವುದೇ ಕೃತಿಗಳ ಸೊಲ್ಲು ಇಲ್ಲ, ಪ್ರಸ್ತಾಪ ಇಲ್ಲ. ಕೆ ಸಿ ರಾಜ ತನ್ನ ಕೃತಿಯನ್ನು ಆರಂಭಿಸುವಂತಹ ಸಂದರ್ಭದಲ್ಲೇ ತನ್ನ ಕೃತಿ ಹಳಗನ್ನಡದ ಕೃತಿಗಳನ್ನು ಆಧರಿಸಿ ರಚನೆಯಾಗಿರೋದು ಅನ್ನೋದನ್ನು ಹೇಳ್ತಾನೆ. ಗಜಗನ, ಗುಣನಂದಿಯ, ಮನಸಿಜನ, ಅಸಗನ, ಪೊನ್ನನ, ಪಂಪನ, ಶ್ರೀವಿಜಯರ ಸುಮಾರ್ಗಮಿದರೊಳೆ ಲಕ್ಷ್ಯಂ ಅನ್ನೋದು ಅವನ ಮಾತು. ಅಂದರೆ ಹೆಚ್ಚು ಕಡಿಮೆ ಹಳಗನ್ನಡದ ಬಹಳ ದೊಡ್ಡ ಕವಿಗಳು ಯಾರ್ಯಾರಿದ್ದಾರೆ ಅವರೆಲ್ಲರ ಕೃತಿಗಳನ್ನು ಆತ ನೋಡಿದ್ದಾನೆ. ಹೀಗಾಗಿ ನಡುಗನ್ನಡ ಕಾಲದಲ್ಲಿ ರಚನೆಯಾದಂತಹ ಈ ಕೃತಿ ಹಳಗನ್ನಡದ ಭಾಷಾ ಅವಸ್ಥೆಯನ್ನು ವಿವರಿಸುವಂತಹ ಒಂದು ಕೃತಿಯಾಗಿ ಪರಿಣಮಿಸಿದೆ. ಯಾಕೆ ಕೆ ಸಿ ರಾಜ ಈ ಕೃತಿಯನ್ನು ನಡುಗನ್ನಡದ ಅವಧಿಯಲ್ಲಿದ್ದುಕೊಂಡು ಹಳಗನ್ನಡಕ್ಕೆ ಬರದ ಅನ್ನೋದು ವಿದ್ವಾಂಸರ, ಅಭ್ಯಾಸಿಗಳ ಕುತೂಹಲ ಆಗಿದೆ. ನಿಜವಾಗಿ ಹೇಳಬೇಕಾದ್ರೆ ನಡುಗನ್ನಡ ಭಾಷೆ ಇದೆಯಲ್ಲ, ಅದು ಹಳಗನ್ನಡದ ಚೌಕಟ್ಟನ್ನು ಮೀರಿ ಸ್ವತಂತ್ರವಾದಂತಹ ರೀತಿಯಲ್ಲಿ ಹರಿತಾ ಇತ್ತು. ವ್ಯಂಜನಾಂತ ಶಬ್ದಗಳೆಲ್ಲ ಸ್ವರಾಂತಗಳಾಗಿದ್ವು. ಹಾಗೆಯೇ ರಳ ಇದೆಯಲ್ಲ, ಅದು ಕುಳದ ಜೊತೆ ಲೀನವಾಗಿತ್ತು. ಶಕಟರೇಫದ ಉಚ್ಚಾರ ಬಹಳ ಸ್ವತಂತ್ರವಾಗಿ ಸರಿಯಾಗಿದೆ ಅಂತ ಹೇಳಿ ಅನಿಸಿದ್ರೂ ಅದರಲ್ಲೂ ಕೂಡ ಸ್ವಲ್ಪ ಅನುಮಾನಗಳಿತ್ತು. ಮತ್ತು ಅನೇಕ ಬಗೆಯದಾದಂತಹ ವರ್ಣಪಲ್ಲಟದ ಅಂಶಗಳು ಮತ್ತು ವ್ಯಾಕರಣಕ್ಕೆ ಸಂಬಂಧಿಸಿದ ಹಾಗೆ ಉಲ್ಲಂಘನೆಗಳು ಇವುಗಳೆಲ್ಲವೂ ಕೂಡ ಜರುಗುತ್ತಾ ಇದ್ವು. ಕೆ ಸಿ ರಾಜನಿಗೆ ಎಲ್ಲೋ ಒಂದು ಕಡೆ ಅನಿಸಿರಬೇಕು, ಇಲ್ಲ ಹಳಗನ್ನಡದ ಸೌಷ್ಠವವನ್ನು, ಆ ಭಾಷಾ ರೂಢಿಯನ್ನು, ಪದ್ಧತಿಯನ್ನು ಕಾಪಾಡುವಂತಹ ಒಂದು ಕೃತಿಯನ್ನು ನಾನು ರಚಿಸದೆ ಹೋಯಿತು ಅಂತಂದರೆ ನಮ್ಮ ಹಳಗನ್ನಡ ಕೃತಿಗಳನ್ನು ಅರ್ಥೈಸಿಕೊಳ್ಳೋದು ಕಷ್ಟ ಆಗತ್ತೆ ಅಂತ ಹೇಳಿ ಹಾಗಾಗಿ ಅವನು ಶಬ್ದಮಣಿ ದರ್ಪಣವನ್ನು ರಚಿಸಿದ. ಶಬ್ದಮಣಿ ದರ್ಪಣ ಒಂದು ವಿಸ್ತಾರವಾದಂತಹ ಕೃತಿ. ಅದರಲ್ಲಿ 8 ಪ್ರಕರಣ ಇದೆ, 337 ಸೂತ್ರ ಇದೆ, ಹೆಚ್ಚು ಕಡಿಮೆ 443 ಪದ್ಯಗಳಿವೆ ಅಂತ ಹೇಳಬಹುದು. ಈ ಕೃತಿ ಇದೆಯಲ್ಲ, ಇದನ್ನು ಕಂದ ಪದ್ಯಗಳಲ್ಲಿ ಉದ್ದಕ್ಕೂ ಅವನು ರಚಿಸಿದ್ದಾನೆ. ಇದಕ್ಕೆ ಸ್ವತಂತ್ರವಾದಂತಹ ಒಂದು ವೃತ್ತಿಯನ್ನು ಬರೆದಿದ್ದಾನೆ. ಆತ ಈ ಕಂದಪದ್ಯ ಮತ್ತು ವೃತ್ತಿಯನ್ನು ರಚಿಸಿದ ಮೇಲೆ ತಾನೇ ಸ್ವಂತ ಉದಾಹರಣೆಗಳನ್ನು ಕೊಟ್ಟಿಲ್ಲ, ಪೂರ್ವಕಾಲೀನ ಕೃತಿಗಳಿಂದ, ಕಾವ್ಯಗಳಿಂದ ಉದಾಹರಣೆಗಳನ್ನು ಆರಿಸಿಕೊಟ್ಟಿದ್ದಾನೆ. ಪಂಪ, ಪೊನ್ನ, ರನ್ನ ಈ ಮುಂತಾದಂತಹ ಚಂಪು ಕವಿಗಳು ಯಾರ್ಯಾರಿದ್ದಾರೆ, ವಿಶೇಷವಾಗಿ ನಾವು ಅಭಿಜಾತ ಕವಿಗಳು ಅಂತ ಯಾರನ್ನು ಕರೀತೇವೆ ಅವರ ಕೃತಿಗಳಿಂದ ಉದಾಹರಣೆಗಳನ್ನು ಆರಿಸ್ಕೊಟ್ಟಿದ್ದಾನೆ. ಇದು ನಿಜವಾಗಿಯೂ ಕೂಡ ಮೆಚ್ಚತಕ್ಕ ಒಂದು ವಿಷಯ. ಯಾಕೆ ಅಂತಂತಂದರೆ, ಈ ಕೃತಿಯನ್ನು ರಚಿಸುವಂತಹ ಸಂದರ್ಭದಲ್ಲಿ ವರ್ಣನಾತ್ಮಕ ವ್ಯಾಕರಣದ ತತ್ವಗಳಿವೆಯಲ್ಲ, ಅವನ್ನು ಕೆ ಸಿ ರಾಜ ಅನುಸರಿಸಿದ್ದಾನೆ. ಅಂದರೆ
ತಾನು ಆರಿಸ್ಕೊಂಡಿರೋ ಅಂತಹ ಸೋರ್ಸಸ್ ಯಾವುದು ಅಂತ ಹೇಳ್ತಾನೆ. ಆ ಸೋರ್ಸಸ್ಸಿಂದ ತಾನು ಹೇಳ್ತಾ ಇರೋ ಸೂತ್ರಗಳಿಗೆ ಉದಾಹರಣೆಗಳನ್ನು ಕೊಟ್ಟಿದ್ದಾನೆ. ಹಾಗಾಗಿ ಇದಕ್ಕೆ ಒಂದು ಆಧುನಿಕ ಕಾಲದ ವ್ಯಾಕರಣ ಪದ್ಧತಿಯ ಭಾಷಾ ವಿಜ್ಞಾನದ ತತ್ವ ವಿವೇಚನೆಯ ಸ್ಪರ್ಶ ಇದೆಯಲ್ಲ, ಅದು ಲಭ್ಯ ಆಗಿದೆ. ದರ್ಪಣದ ಒಳಗೆ ಸಂಜ್ಞಾ, ಸಂಧಿ, ನಾಮ, ಸಮಾಸ, ತದ್ದಿತ, ಆಖ್ಯಾತ, ಧಾತು, ಅವ್ಯಯ, ಅಪಭ್ರಂಶ, ಹೀಗೆ ಒಂದು 8 ಪ್ರಕರಣಗಳಿವೆ. ಈ ಪ್ರಕರಣಗಳಲ್ಲಿ ಅವನು ಪ್ರಸ್ತಾಪಿಸಿರುವಂತಹದ್ದು 2 ಮುಖ್ಯವಾದಂತಹ ವಿಚಾರಗಳನ್ನು. ಒಂದು ನಾಮಪದಕ್ಕೆ ಸಂಬಂಧಿಸಿದ ವಿಚಾರ, ಇನ್ನೊಂದು ಕ್ರಿಯಾಪದಕ್ಕೆ ಸಂಬಂಧಿಸಿದ ವಿಚಾರ. ನಾಮಪದದ ವಿಚಾರಗಳನ್ನು ಆತ ಕುರಿತಿರುವಂತಹವಾಗ ಅವೇನು ಮಾಡಿದ್ದಾನೆ ಅಂತ ಅಂದರೆ, ಅದಕ್ಕೆ ಸಂಬಂಧಿಸಿದ ಹಾಗೆ ಈ ನಾಮಪದಗಳಲ್ಲಿ ಬರುವಂತಹ ಈ ಲಿಂಗ ವಚನ ವಿಭಕ್ತಿಗಳನ್ನು, ಸಮಾಸಗಳನ್ನು, ತದ್ದಿತಾಂತಗಳನ್ನು ಮೊದಲು ಪ್ರಸ್ತಾಪಿಸ್ತಾನೆ. ಆಮೇಲೆ ಧಾತು ಮತ್ತು ಆಖ್ಯಾತ ಪ್ರಕರಣಗಳಲ್ಲಿ ಕ್ರಿಯಾಪದದ ವಿಚಾರವನ್ನು ಮಾತನಾಡಿದ್ದಾನೆ. ಅಪಭ್ರಂಶ ಪ್ರಕರಣ ಇದೆಯಲ್ಲ, ಅದು ಸಂಸ್ಕೃತದಿಂದ ಕನ್ನಡಕ್ಕೆ ಶಬ್ದಗಳು ಬರುವಂತಹ ಸಂದರ್ಭದಲ್ಲಿ ಆಗುವ ಬದಲಾವಣೆಗಳು ಏನೇನಿವೆ ಅದನ್ನು ಕುರಿತ ಹಾಗೆ ರಚನೆಯಾಗಿದೆ. ಶಬ್ದಮಣಿ ದರ್ಪಣ ನಿಜವಾಗಿಯೂ ಕೂಡ ಕನ್ನಡದಲ್ಲಿ ಮಾತ್ರ ಅಲ್ಲ, ದಕ್ಷಿಣ ಭಾರತದಲ್ಲೇ ಒಂದು ಅತ್ಯುತ್ತಮವಾದ ಕೃತಿ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ, ಕೇಶಿರಾಜ ಈ ಕೃತಿಯನ್ನು ರಚಿಸುವಾಗ ಒಂದು ವರ್ಣನಾತ್ಮಕ ವ್ಯಾಕರಣ ಪ್ರಜ್ಞೆಯನ್ನು ಮೆರೆದಿದ್ದಾನೆ ಅನ್ನೋದನ್ನು ನಾನು ಹಿಂದೆ ಹೇಳಿದೆ. ಅದು ಕೃತಿಯ ಆರಂಭದಿಂದ ಕೊನೆಯವರೆಗೂ ಕೂಡ ನಮಗೆ ಗೋಚರ ಆಗತ್ತೆ. ಮತ್ತು ಈ ಕೃತಿಯನ್ನು ರಚಿಸುವಾಗ ಅವನ ವ್ಯಾಪಕತೆ ಮತ್ತು ಸಮಗ್ರತೆ ಇದೆಯಲ್ಲ, ಅದು ಕೂಡ ಬಹಳ ಮುಖ್ಯವಾದದ್ದು. ಅಲ್ಲಿ ವರ್ಣಮಾಲೆಯ ವಿಚಾರ ಇದೆ, ಕನ್ನಡ ಸಂಧಿಗಳ ವಿಚಾರ ಇದೆ, ಹಾಗೆಯೇ ನಾಮಪದಕ್ಕೆ ಸಂಬಂಧಿಸಿದ ಹಾಗೆ ಲಿಂಗ ವಚನ ವಿಭಕ್ತಿ ಇವುಗಳ ಪ್ರತ್ಯಯಗಳ ವಿಚಾರವನ್ನು ಹೇಳ್ತಾನೆ, ವಿವಿಧ ಸಮಾಸಗಳನ್ನು ಹೇಳ್ತಾನೆ, ಮತ್ತು ಧಾತುಪಟ್ಟಿಯನ್ನು ಕೊಡ್ತಾನೆ. ಹಾಗೆಯೇ ಆಖ್ಯಾತ ಪ್ರಕರಣದಲ್ಲಿ ಪುರುಷವಾಚಕ ಪ್ರತ್ಯಯ ಇತ್ಯಾದಿ ಇವುಗಳನ್ನು ಕೂಡ ಅವನು ಪ್ರಸ್ತಾಪಿಸ್ತಾನೆ. ಹೀಗಾಗಿ ಶಬ್ದಮಣಿ ದರ್ಪಣಕ್ಕೆ ಒಂದು ಸಮಗ್ರತೆ ಮತ್ತು ವ್ಯಾಪಕತೆ ಇದೆಯಲ್ಲ, ಅದು ಪ್ರಾಪ್ತವಾಗಿದೆ ಅಂತ ಹೇಳ್ಬೋದು. ಬರೀ ಇಷ್ಟೇ ಆಗಿದ್ದಿದ್ದರೆ ಶಬ್ದಮಣಿ ದರ್ಪಣವನ್ನು ನಾವು ಹೊಗಳ್ತಾ ಇರಲಿಲ್ಲ. ಶಬ್ದಮಣಿ ದರ್ಪಣ ಇದೆಯಲ್ಲ, ಇದು ಬರೀ ಭಾರತೀಯ ಅಥವಾ ಕರ್ನಾಟಕದ ವಿದ್ವಾಂಸರನ್ನು ಮಾತ್ರ ಅಲ್ಲ, ಪಾಶ್ಚಾತ್ಯ ವಿದ್ವಾಂಸರನ್ನು ಕೂಡ ಆಕರ್ಷಿಸಿದೆ. ಕಿಟಲ್ ಬಂದು ಕನ್ನಡ ಗ್ರಂಥ ಸಂಪಾದನಾ ಕ್ಷೇತ್ರದಲ್ಲಿ, ಕಾವ್ಯಕ್ಷೇತ್ರದಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಅಂದುಕೊಂಡಾಗ ಮೊದಲು ಆತ ಸಂಪಾದಿಸಿ ಪ್ರಕಟಿಸಿದ್ದು ಚಂದೋಂಬುದಿಯನ್ನು, ಶಬ್ದಮಣಿ ದರ್ಪಣವನ್ನು. ಅಂದರೆ ಕಿಟ್ಟಲ್ ಅಂಥವನನ್ನು ಕೂಡ ಶಬ್ದಮಣಿ ದರ್ಪಣ ಆಕರ್ಷಿಸಿದೆ ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯವಾದಂತಹ ವಿಚಾರ. ಆತ ಕೇಶಿರಾಜನ ಸ್ವಂತಿಕೆಯನ್ನು ಗುರುತಿಸ್ತಾನೆ, ಕೇಶಿರಾಜ ಏನು ಇದರಲ್ಲಿ ಮಹತ್ವಪೂರ್ಣವಾದ ಸಂಗತಿಗಳನ್ನು ಹೇಳಿದ್ದಾನೆ ಅನ್ನೋವಂತಹದ್ದನ್ನು ಕೂಡ ಪ್ರಸ್ತಾಪಿಸ್ತಾನೆ. ಶಬ್ದಮಣಿ ದರ್ಪಣದಲ್ಲಿ ಕೇಶಿರಾಜ ಕನ್ನಡದ ಸ್ವತಂತ್ರವಾದಂತಹ ವೈಶಿಷ್ಟ್ಯಪೂರ್ಣವಾದ ಸಂಗತಿಗಳನ್ನು ಹೇಳ್ತಾ ಹೋಗ್ತಾನೆ. ಕನ್ನಡದ ಅಸಾಧಾರಣ ಲಕ್ಷಣಗಳು ಅಂತ ಹೇಳಿ ಪಟ್ಟಿ ಹಾಕಿ ಅವುಗಳನ್ನು ವಿವರಿಸ್ತಾನೆ. ರಳಕುಳ ಕ್ಷಳಗಳು ದೇಸಿ ವರ್ಣಗಳು, ಹಾಗೆಯೇ ಶಿಥಿಲ ದ್ವಿತ್ವ ಇದೆಯಲ್ಲ, ಕನ್ನಡದಲ್ಲಿ ಮಾತ್ರ ಕಾಣುವಂತಹ ಒಂದು ವಿಶಿಷ್ಟವಾದ ಪ್ರಕ್ರಿಯೆ. ಸಮಾಸಗಳಲ್ಲಿ ನಾವೆಲ್ಲರೂ ಕೂಡ ತಿಳ್ಕೊಂಡಿರುವಂತಹದ್ದು ತತ್ಪುರುಷ, ಕರ್ಮಧಾರೆಯ, ದ್ವಿಗು, ಅಂಶಿ ಇತ್ಯಾದಿಯಾದಂತಹದ್ದು. ಆದರೆ ಗಮಕ ಸಮಾಸ ಅನ್ನುವಂತಹದ್ದು ಕನ್ನಡಕ್ಕೆ ವಿಶಿಷ್ಟವಾಗಿದೆ ಎನ್ನುವುದನ್ನು ಕೇಶಿರಾಜ ನಮಗೆ ತೋರಿಸ್ಕೊಡ್ತಾನೆ. ಮತ್ತು ಆತ ಎಂಥ ಸೂಕ್ಷ್ಮವಾದಂತಹ ಭಾಷಾ ವಿಜ್ಞಾನಿ ಅಥವಾ ಭಾಷಾ ಬಲ್ಲಿದ ಅಂತ ಅಂದರೆ, ಕನ್ನಡ ಮತ್ತು ಸಂಸ್ಕೃತ ಇದೆಯಲ್ಲ, ಇದರ ಪ್ರತ್ಯೇಕತೆಯನ್ನು, ಸ್ವಂತಿಕೆಯನ್ನು ಬೇರೆ ಬೇರೆ ಕಡೆ ಗುರುತಿಸ್ತಾ ಹೋಗ್ತಾನೆ. ಕನ್ನಡ ಶಬ್ದಕೋಶವನ್ನು ವಿಭಜಿಸುವಂತಹ ಸಂದರ್ಭದಲ್ಲಿ ಆತ ಸಮಸಂಸ್ಕೃತ, ದೇಶ್ಯ, ತತ್ಸಮ, ತದ್ಭವ ಅಂತ 4 ಗುಂಪುಗಳನ್ನು ಮಾಡಿಕೊಳ್ತಾನೆ. ಈ 4 ಗುಂಪುಗಳನ್ನು ಮಾಡಿಕೊಂಡಿರೋದು ಕೂಡ ಬಹಳ ವಿಶಿಷ್ಟವಾದದ್ದು. ಅವನ ಪ್ರಕಾರ ಸಮಸಂಸ್ಕೃತ ಅಂತ ಅಂತಂದರೆ ಅದು ಸಂಸ್ಕೃತ ಶಬ್ದಗಳು ಕನ್ನಡಕ್ಕೆ ಬರುವಾಗ ಅತ್ಯಲ್ಪವಾದ ಬದಲಾವಣೆಯನ್ನು ಅಥವಾ ಬದಲಾವಣೆಯನ್ನು ಪಡ್ಕೊಳ್ಳದೆ ಹಾಗೆ ಬರುವಂಥದ್ದು. ಈಗ ಉದಾಹರಣೆಗೆ ಮಾಲಾ ಮಾಲೆ, ಶಾಲಾ ಶಾಲೆ, ಬಾಲ ಬಾಲೆ ಆದರೆ ಅದನ್ನು ಸಮಸಂಸ್ಕೃತ ಅಂತ ಕರೀತಾನೆ. ಅಥವಾ ನಯನ ನಳಿನ ಭುವನ, ಶ್ರುತಿ ಸ್ಮೃತಿ ಕೃತಿ ಇತ್ಯಾದಿಯಾದಂತಹ ಶಬ್ದಗಳು ಹಾಗೆ ಬರುವಂತಹದ್ದನ್ನು ಸಮಸಂಸ್ಕೃತ ಅಂತ ಕರೀತಾನೆ. ಸಂಸ್ಕೃತ ಶಬ್ದಗಳು ಕನ್ನಡಕ್ಕೆ ಬರುವಾಗ ಆತ್ಯಂತಿಕವಾದ ಬದಲಾವಣೆಯನ್ನು ಪಡ್ಕೊಂಡ್ರೆ ಕೇಶಿರಾಜ ಅದನ್ನು ತದ್ಭವ ಅಥವಾ ಅಪಭ್ರಂಶ ಅಂತ ಕರೀತಾನೆ. ಉದಾಹರಣೆಗೆ ವೈಶಾಖ ಅನ್ನೋ ಶಬ್ದ ಬೇಸಿಗೆ ಅಂತ ಹೇಳಿ ಆಗೋದು ಆತ್ಯಂತಿಕವಾದ ಬದಲಾವಣೆ.
ಅಥವಾ ಯಾತ್ರೆ ಅನ್ನೋದು ಜಾತ್ರೆ ಆಗೋದಿದೆಯಲ್ಲ ಅದು ಆತ್ಯಂತಿಕವಾದಂತಹ ಬದಲಾವಣೆ. ಸಂಸ್ಥ ಸಂತೆ ಆಗುವಂತಹದ್ದಾದರೂ ಹೀಗೇನೆ, ಅಥವಾ ಪ್ರಥಮ ಪಾಡ್ಯ ಆಗುವಂತಹದ್ದಾದರೂ ಕೂಡ ಇದೇ ರೀತಿಯ ಒಳಗೆ ತತ್ಸಮ ಅಂತ ಹೇಳಿ ಆತ ಗುರುತಿಸ್ತಾನೆ. ಇದು ಬಹಳ ವಿಶಿಷ್ಟವಾದಂತಹದ್ದು ಅಂತ ಹೇಳಿ ನನಗೆ ಅನಿಸುತ್ತೆ. ಏನಪ್ಪ ಅಂತ ಅಂದರೆ, ಆತ ಒಂದು 21 ಶಬ್ದಗಳನ್ನು ಗುರುತಿಸ್ತಾನೆ. ಮಣಿ, ಮಂಚ, ಪಟ್ಟ, ತೋರಣ ಅಂತ ಹೇಳಿ ಅವನಿಗೆ ಹೇಗೆ ಕನ್ನಡ ಭಾಷೆ ಸಂಸ್ಕೃತದಿಂದ ಶಬ್ದಗಳನ್ನು ಸ್ವೀಕರಿಸಿದೆ ಅಂತ ಹೇಳಿ ಪತ್ತೆ ಹಚ್ಚಿದಾನೋ, ಸಂಸ್ಕೃತ ಭಾಷೆ ಕೂಡ ಕನ್ನಡದಿಂದ ಶಬ್ದಗಳನ್ನು ಸ್ವೀಕರಿಸಿದೆ ಅಂತ ಹೇಳಬೇಕು. ಆದರೆ ಹೇಳಿದರೆ ಅದು ಸರಿಯಾಗುತ್ತೋ ಸರಿಯಾಗಲ್ವೋ ಅನ್ನೋ ಆತಂಕ ಅವನನ್ನು ಕಾಡಿದೆ. ಆದ್ದರಿಂದ ಏನು ಮಾಡಿದ್ದಾನೆ, ಈ 21 ಶಬ್ದಗಳನ್ನು ಗುರುತಿಸಿ ಇದು ತತ್ಸಮ ಅಂತ ಹೇಳಿ ಹೇಳ್ತಾನೆ. ಮಣಿ ಅನ್ನೋವಂತಹದ್ದನ್ನು ದಿನಮಣಿ, ಉಡವಣಿ ಅಂತ ಕೊಡ್ತಾನೆ. ತೋರಣ ಅನ್ನೋದನ್ನು ಪಟ್ಟತೋರಣ, ಕಾಂಸ್ಯ ತೋರಣ, ಪಚ್ಚದೋರಣ ಅಂತ ಹೇಳಿ ಕೊಡ್ತಾನೆ. ಹಾಗೆಯೇ ಬೇರೆ ಬಗೆಯದಾದ ಶಬ್ದಗಳನ್ನು ಕೂಡ ಗುರುತಿಸ್ತಾನೆ. ಒಂದು ಶಬ್ದ ಇದೆಯಲ್ಲ, ಅದರ ರೂಪ, ರಚನೆ, ಬಳಕೆ ಎಲ್ಲವನ್ನೂ ಕೂಡ ಗಮನಿಸಿಕೊಂಡು ಇಡೀ ಕೃತಿಯನ್ನು ಆತ ರಚಿಸಿರುವಂತಹದ್ರಿಂದ ಶಬ್ದಮಣಿ ದರ್ಪಣಕ್ಕೆ ತುಂಬ ವಿಶಿಷ್ಟವಾದಂತಹ ಪ್ರಾಮುಖ್ಯ, ಮಹತ್ವ ಪ್ರಾಪ್ತ ಆಗಿದೆ. ಶಬ್ದಮಣಿ ದರ್ಪಣದ ಬಗ್ಗೆ ಪ್ರಾಚೀನ ಕಾಲದಿಂದ ಆಧುನಿಕ ಕಾಲದವರೆಗೆ ಅನೇಕರು ಅನೇಕ ಬಗೆಯದಾದಂತಹ ಈ ನೆರವಿನ ಸಾಹಿತ್ಯವನ್ನು ಮಾಡಿಕೊಟ್ಟಿದ್ದಾರೆ. ಈಗ ಉದಾಹರಣೆಗೆ ಬಿಳಿಗಿರಿಯವರು ಆಲೋಕ ಅನ್ನೋ ಒಂದು ಕೃತಿಯನ್ನು ಬರೆದರು. ಅವರೇನು ಮಾಡಿದ್ರು, ಶಬ್ದಮಣಿ ದರ್ಪಣದ ಪ್ರತಿ ಸೂತ್ರವನ್ನು ಇಟ್ಟುಕೊಂಡು ವ್ಯಾಖ್ಯಾನ ಮಾಡಿ ಅದರಲ್ಲಿರೋವಂತಹ ಮಹತ್ವವನ್ನು, ಪ್ರಾಮುಖ್ಯವನ್ನು, ಲೋಪವನ್ನು, ಕೊರತೆಯನ್ನು ತೋರಿಸ್ಕೊಟ್ರು. ಶಬ್ದಮಣಿ ದರ್ಪಣಕ್ಕೆ ನಿಟ್ಟೂರು ನಂಜಯ್ಯ ಮುಂತಾದಂತಹವರು ಈ ಟೀಕೆಯನ್ನು ಬರೆದರು. ಚನ್ನಕೇಶ್ವಯ್ಯಂಗಾರರು ತುಂಬ ದೊಡ್ಡದಾದ ಒಂದು ಉಪೋದ್ಘಾತವನ್ನು ಬರೆದುಕೊಟ್ಟು ಶಬ್ದಮಣಿ ದರ್ಪಣವನ್ನು ಅಧ್ಯಯನ ಮಾಡಬೇಕಾದಕ್ಕೆ ಬೇಕಾದಂತಹ ಸಲಕರಣೆಗಳನ್ನು ಅಥವಾ ಉಪಕರಣಗಳನ್ನು ದೊರಕಿಸಿಕೊಟ್ರು. ಹಾಗೆಯೇ ಡಿ ಎಲ್ ನರಸಿಂಹಾಚಾರ್ಯರು ಅದರ ಒಂದು ಒಳ ಸೊಗಸಾದ ಪರಿಷ್ಕರಣವನ್ನು ಕೊಟ್ಟರು. ಟಿ ವಿ ವೆಂಕಟಾಚಲ ಶಾಸ್ತ್ರಿಗಳು ಈಚೆಗೆ ಅದನ್ನು ಹೊಸ ಮುಖದಲ್ಲಿ ಪರಿಶೀಲಿಸಿ ಪ್ರಸ್ತಾವನೆಯನ್ನು ಬರೆದರು. ಜೆ ಎಸ್ ಕುಳ್ಳಿಯವರು ಶಬ್ದಮಣಿ ದರ್ಪಣ ಲಿಂಗ್ವಿಸ್ಟಿಕ್ ಸ್ಟಡಿ ಅಂತ ಹೇಳಿ ಅಧ್ಯಯನ ಮಾಡಿ ನಮಗೆ ಕೊಟ್ಟರು. ಈ ರೀತಿ ಶಬ್ದಮಣಿ ದರ್ಪಣವನ್ನು ನಾನಾ ರೀತಿಗಳಲ್ಲಿ, ಉದಾಹರಣೆಗೆ ತೆಕ್ಕುಂಜ ಗೋಪಾಲಕೃಷ್ಣ ಭಟ್ರು ಕೇಶಿರಾಜ ದರ್ಪಣ ಅಂತಲೇ ಒಂದು ಕೃತಿಯನ್ನು ರಚಿಸಿದ್ದಾರೆ. ಶಬ್ದಮಣಿ ದರ್ಪಣದ ಮಹತ್ವವನ್ನು ತಿಳಿಸುವಂತಹ ಇಂಥ ಅನೇಕ ಕೃತಿಗಳಿವೆಯಲ್ಲ, ಇವು ರಚನೆಯಾಗಿವೆ. ಇವುಗಳ ಮೂಲಕ ಆ ಕೃತಿಯನ್ನು ಅರ್ಥೈಸಿಕೊಳ್ಳುವಂತಹದ್ದು ಮುಖ್ಯ ಅಂತ ಹೇಳಿ ನಮಗೆ ಅನ್ನಿಸ್ತದೆ. ಕೇಶಿರಾಜ ಅವನ ಕೃತಿ ಎರಡೂ ಕೂಡ ಅಮರವಾಗಿ ಇರ್ತವೆ. ಅದನ್ನು ಅಧ್ಯಯನ ಮಾಡ್ತು ಅಂತಂದರೆ ಪ್ರಾಚೀನ ಕನ್ನಡ ಕಾವ್ಯಗಳ ಅಧ್ಯಯನ, ವ್ಯಾಸಂಗ ಸುಲಭವಾಗತ್ತೆ ಅಂತ ಹೇಳೋಕ್ಕೆ ನಾನು ಇಚ್ಛೆಪಡ್ತೇನೆ. ನೀವೆಲ್ಲರೂ ಕೂಡ ಶಬ್ದಮಣಿ ದರ್ಪಣವನ್ನು ಒಮ್ಮೆ ಆದರೂ ಕೂಡ ತಿರುವಿ ಹಾಕೋದಕ್ಕೆ ಪ್ರಯತ್ನಿಸ್ತೀರಾ? ನಮಸ್ಕಾರ.